ಎ ಸಿ ಹಾಕಿನ ವೇಸ್ಟು. ಇಲ್ಲಿ ಹೀಟ್ ಹೊಡಿತಾ ಇರ್ತದೆ. ಮಳೆ ಅಲ್ಲ, ಊಟ ಹಾಕ್ಬೇಕಲ್ಲಿ. ಬಂದ್ಬಿಡ್ತಾರಪ್ಪ ಹಂಗೆ ಈ ಕಡೆನೇ. ಇವಾಗೆಲ್ಲ ಹೋಗ್ತಾ ಇದೀವಿ. ಅದು ಟೈರ್ ತರ ಕರೆಕ್ಟ್ ಟೈರ್ ತಂದು 13 ಇಂಚ್ ಹಾಕಿಸ್ಬಿಟ್ಟು 14 ಇಂಚ್ ತೆಗೆದು ಸೊ ಸದ್ಯಕ್ಕೆ ಸ್ಟಾಕ್ ವೀಲ್ಸ್ ಹಾಕ್ತಾ ಇದೀವಿ ಸ್ವಲ್ಪ ದಿನಕ್ಕೆ. ಭಾರಿ ಇದೆ ಫೋಕಸ್ ಅನ್ನೋದು. ಗಜ ಅದು ದೊಡ್ಡ ಗಾಡಿ, ದೊಡ್ಡ ಫೋಕಸ್. ಸ್ವಲ್ಪ ದಿನ ವ್ಯೂ ಅಡ್ಜಸ್ಟ್ ಆಗಲ್ಲ ನಿಮಗೆ ಗೋಪ್ರೋ ಹಾಕೋವರೆಗೂ. ಏನೋ ಅಡ್ಜಸ್ಟ್ ಮಾಡ್ತಿದ್ದೀವಿ. ಏನೋ ಒಂದು ನಡೆಸ್ತಾ ಇದೀವಿ ಸದ್ಯಕ್ಕೆ. ಹಂಗಿಲ್ಲ ಅನ್ಬಿಡಪ್ಪ, ನೋಡೋರು ತಪ್ಪಿರ್ಕಂತಾರೆ ಏನು ನಡೆಸ್ತಾರೆ ಇವರು ಅಂತ. ಏನು ನಡೆಸ್ತಾ ಇಲ್ಲ, ಮೊಬೈಲ್ ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಸ್ವಲ್ಪ ದಿನ ಹೆಲ್ಮೆಟ್ ನೋಡಿ ತರಿಸ್ಕೊಂಬಿಟ್ಟು ನಿಮಗೆ ಹೆಲ್ಮೆಟ್ ಎಲ್ಲ ಹಾಕೊಂಡು ತೋರಿಸ್ತೀನಿ, ಅವಾಗ ಚೆನ್ನಾಗಿ ಕಾಣುತ್ತೆ. ಡ್ಯಾಶ್ ಕ್ಯಾಮ್ ಥರ ಫೀಲ್ ಇದು. ಸೊ ಇವಾಗ ನಾವು ಹೋಗ್ತಾ ಇರೋದು ಗ್ಯಾರೇಜ್ ಹತ್ರ. ಅಲ್ಲಿ ಹೋಗಿ ಅಲ್ಲಿ 4 ಟೈರ್ ಇದ್ದಾವೆ, ಅದು ಎತ್ಕೊಂಡು ಅಲಾಲ್ಸಂದ್ರ ಹೋಗಿ ಅಲ್ಲೊಂದೊಂದು ಗ್ಯಾರೇಜ್ ಇದೆ, ಟೈರ್ ಪಾರ್ಕ್. ಅಲ್ಲೊಂದು ಚಿಕ್ಕ ಟೈರ್ ಪಾರ್ಕ್ ಇದೆ. ಅಲ್ಲೋಗಿ ವೀಲ್ಸ್ ಎಕ್ಸ್ಚೇಂಜ್ ಮಾಡಿಸ್ಕೊಂಡು, ಮತ್ತು ಗೇರ್ ಲಿವರ್ ಬುಡ್ ಸಿಕ್ಕಿಲ್ಲ ನಮಗಿನ್ನ. ಗೇರ್ ಲಿವರ್ ಯಾವ್ದು ಇದು ನಾಬ್ ಯಾವ್ದಕ್ಕನ ನಾವು ಬಂದು ಹಾಕ್ಬೇಕಲ್ಲ. ಒಂದು ಗೇರ್ ಲಿವರ್ ಬುಡ್ ಮತ್ತು ನಾಬ್ ಹಾಕ್ಬೇಕು. ನಾವು ಹಳೆ ಸಿಟಿಯಲ್ಲಿ ಇದ್ದೆ ನಾನು, ಅದು ಅಲ್ಯೂಮಿನಿಯಂ ಹಳೆ ಗಾಡಿಲಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಅದು ಆ ಗಾಡಿಲೇ ಕೊಟ್ಟು ಕಳಿಸ್ಬಿಟ್ಟೆ. ಚೆನ್ನಾಗಿತ್ತು, ಸ್ಪಾರ್ಕಲ್ ಇತ್ತು. ಅದೆಲ್ಲ ಬಿಸಿಲು. ಅದು ವೆದರ್ ಇಂಟಿಮೇಟ್ ಮಾಡೋದು, ಆಚೆ ತಣ್ಣಗಿದೆ ಬಿಸಿ ಇದೆಯಾ ಅಂತ. ವೆದರ್ ಖರಾಬ್ ಆಗಿದೆ ಇವತ್ತು. ಗಾಡಿ ದೇಬ ಚೆನ್ನಾಗಿತ್ತು. ಯಾವುದೋ ಲೆಫ್ಟ್ ವೀಲ್ ಬೇರಿಂಗ್ ಹೋಗಿತ್ತು ಅಂದ್ರೆ ಯಾರು ದೇವಭಯ. ನನ್ನ ಗಾಡಿ ವೀಲ್ ಬೇರಿಂಗ್ ಹೋಗೈತೆ, ಯಾವುದೋ ಸೌಂಡ್ ಬರ್ತೈತೆ. ಮಳೆ ಸರಿಯಾಗಿ ಬರುತ್ತೆ ಇವತ್ತು. ಬ್ಲೇಡ್ ಚೇಂಜ್ ಮಾಡಿಸ್ಬೇಕು. ನಂಬರ್ ಚೆನ್ನಾಯ್ತಲ್ಲ 5000 ಮುಂದೆ ಅದು. ಕಾಸು ಕೊಟ್ಟು ಹಾಕ್ಸ್ತಂದಿತ್ತು ನಂಬರು K02AF 5000. ನಿಮಗೆ ಮೋಸ್ಟ್ಲಿ ರೆಕಾರ್ಡಿಂಗಲ್ಲಿ ಕಾರ್ ಇಂಜಿನ್ ನಾಯ್ಸ್ ಜಾಸ್ತಿ ಕೇಳ್ತಾ ಇರುತ್ತೆ. ಯಾಕೆ ಅಂತ ಆಮೇಲೆ ತೋರಿಸ್ತೀನಿ. F1 ಥರನೇ ಓಡಿಸ್ತಾರೆ ಗಾಡಿ. F1 ಕಾರ್ ಹೆಂಗೆ ಓಡಿಸ್ತಾರೆ ಅವ್ರು ಬೈಕ್ ಹಂಗೆ ಓಡಿಸ್ತಾರೆ. ಮಳೆ ಜೋರಾಗಿ ಬರಂಗಿದೆ. ಯಾರತ್ರ ಅಣ್ಣ ಹತ್ರನೇ ಕೇಳಬೇಕು. ಇನ್ನು ಶಶಾಂಕ್ ಡೇಟ್ ಆಫ್ ಬರ್ತ್ ಸ್ಟಡಿ ಸರ್ಟಿಫಿಕೇಟಲ್ಲಿ 2006 ಅಂತ ಕೊಟ್ಬಿಟ್ಟವ್ರು. 2006 ಅಂತ ಕೊಟ್ಬಿಟ್ಟವ್ರು ಮಿಸ್ ಆಗಿ.
ಕೇಳಿಸಿಲ್ಲ ನಿಂಗೆ ಎಷ್ಟು ಇಸ್ಕೊಂಡ್ರು ನಿಂಗೇನು ಕೊಟ್ಟರು ಅದೃಷ್ಟ ಮಚ್ಚೆ ಇಕ್ಕಿದ್ದೀರ ನಿನ್ನ ಸೆಲ್ಫಿ ನಮ್ಮ ಮೊಬೈಲಲ್ಲಿ ಐತೆ ಟ್ರೋಲ್ ಮಾಡ್ತೀನಿ ಇವತ್ತು ಟ್ರೋಲ್ ಮಾಡ್ತೀನಿ ಹ್ಞೂ ಚೆನ್ನಾಗಿದೆ ಅದಕ್ಕೆ ನಾನು ಹಂಗೆ ಹೇಳ್ತೀನಿ ಇಲ್ಲ ನಾನು ಡಿಲೀಟ್ ಮಾಡೋಣ ಡಿಲೀಟ್ ಮಾಡಿದ್ರೆ ರಿಪೀಟ್ ಮಾಡ್ಕೊತೀನಿ ಇವಾಗ ಹೌದಾ ನಮ್ಮ ಮೊಬೈಲ್ ಅಷ್ಟು ಇರುತ್ತೆ ಸುಮ್ಮನೆ ಕೊಡ್ತೀವಿ ವಾರ ಹೌದಾ ನಂಡಿ ಗೊತ್ತಲ್ಲ ಬಾರ್ಗೇನಿಂಗಲ್ಲಿ ನಮ್ಮಮ್ಮ ಎಲ್ಲ ಬಾರ್ಗೇನಿಂಗ್ ತೊಗೊಂಡ್ರೆ ಅಷ್ಟೇ ನೀನು ವಾಪಸ್ಸೇ ಬರಬೇಕು ನಮ್ಮಮ್ಮ ಜೊತೆ ಹೋಗಲ್ಲ ಅದಕ್ಕೆ ನಮ್ಮಮ್ಮ ಎಷ್ಟು ನೀನು ನಮ್ಮಮ್ಮ ಬಾರ್ಗೇನಿಂಗ್ ಒಂದ್ಸತಿ ಕೇಳ್ಬಿಡು ಅವ್ನು ಹೇಳಿದ್ರೆ 1,000 ರೂಪಾಯಿ ನಮ್ಮಮ್ಮ ಅದಕ್ಕಿಂತ ಕಮ್ಮಿ ಕೇಳ್ತಾರೆ ಹಾಂ ಅದು ಕರೆಕ್ಟ್ ಮಾಲ್ ಆಫ್ ಏಷ್ಯಾ ಪಾರ್ಕಿಂಗ್ ಅದು ಬೈಕ್ ಹಾಕೋರಲ್ಲ ಪಾರ್ಕಿಂಗ್ ಈ ರೇಂಜ್ ಇದೆ ಮಾಲ್ ಆಫ್ ಏಷ್ಯಾ ಹತ್ರ ಅದಾಯ್ತು ಮಡೂರು ಮಕ್ಕಳು ಉತ್ತರ ಕರ್ನಾಟಕದ ಅಣ್ಣ ಸಾವುಕಾರ ಮಂದಿ ಬಡವ್ರ ಮಂದಿ ಭಾರಿ ಆಗಿದೆ ಇದು. ಹೀಗೆ ಈಗ ಬ್ಲಾಗ್ ಮಾಡ್ತಾರೆ ಮಾಡ್ಬಿಟ್ಟು ಮಾಡಲ ಒಂದು ಹಾಫ್ ಆನ್ ಅವರ್ ಮಾಡ್ತೀನಿ ವಾಪಸ್ ಸೊ ಇವಾಗ ಬಂದ್ವಿ ಟೈರ್ ಶಾಪ್ ಹತ್ರ ಫೈನಲಿ ಇದು ನಮ್ಮ ಗೇರ್ ಸ್ಥಿತಿ ಬೋಟ್ ಇಲ್ಲ ಬರೀ ಗೇರ್ ಲಿವರು ಮೇಲೆ ನಾಬ್ ಕೂಡ ಇಲ್ಲ ಅದಕ್ಕೆ ನಿಮ್ಗೆ ಗುರ್ರ ಅಂತ ಸೌಂಡ್ ಬರ್ತಾ ಇರುತ್ತೆ ಇಂಜಿನ್ ದುಸ್ಥಿತಿ ಈ ಚಾಕ್ಲೇಟ್ ಬರ್ತಾ ಇರೋದು ಅದರಿಂದಾನೆ ಏನು ಬೇರೆ ರೀಸನ್ ಇಲ್ಲ ಇಮ್ರಾನ್ ಭಯ್ಯ ಬಂದಿರೋದು इमरान भाई सही टाइम पे आ गए आप पे